ಮುಗಿತು ಕಣೆ ನಿಮ್ ಕತೆ. ಚಂದು, ಎಲ್ಲೋ ಅನಿರುದ್ಧ ವಾಯ್ಸ್ ಕೇಳಿಸ್ತಿರೋ ಹಾಗಿದೆ ಅಲ್ವಾ? ಹೌದು. ಅನಿರುದ್ಧ, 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 ಅನಿರುದ್ಧ. ಅನಿರುದ್ಧ, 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 ಎಲ್ಲಿ ಹೋಗಿದ್ದೆ? ಅದೇ ಚಂದು, ಆ ಹುಡುಗಿನ ಹುಡುಕೊಂಡು ಹೋಗಿದ್ದೆ. ಹುಡುಗಿನ ಹುಡುಕೊಂಡ? ಯಾಕೆ? ಅದು ಆ ಹುಡುಗಿಗೆ ಏನಾದರೂ ವಿಷಯ ಗೊತ್ತಿರ್ಬೋದು ಅಂತ ನನಗೆ ಡೌಟ್ ಆಯಿತು. ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳೋಣ ಅಂತ ಹೋಗಿದ್ದೆ. ನಿಮಗೂ ಅನುಮಾನ ಬಂತಲ್ವಾ? ಆ ಹುಡುಗಿ ಏನೋ ಮುಚ್ಚಿಡ್ತಿದ್ದಾರೆ ಅಂತ ಅನುಮಾನ ಬಂತಲ್ವಾ? ಅಚ್ಚೋ, ನನ್ನ ಕಾಲ್ ಮೇಲೆ ನಾನೇ ಕಲ್ಲು ಹಾಕೊಳ್ಳೋದು ಅಂದ್ರೆ ಇದೇನಾ? ಅನಿರುದ್ಧ, ಆ ಹುಡುಗಿ ಎಲ್ಲಿ? ಎಲ್ಲೂ ಕಾಣ್ತಾನೆ ಇಲ್ಲ. ಇಲ್ಲ ಚಂದು, ಎಲ್ಲೂ ಕಾಣಿಸ್ತಾನೆ. ಮತ್ತೆ ನೀವು ಯಾರ ಜೊತೆ ನಾವು ಮಾತಾಡ್ತಿದ್ರೆ? ಶ್ರಾವ್ಯಮ್ಮ, ಮಾತ್ರೆ ತಗೊಳ್ಳಿ. ತಗೊಳ್ಳಮ್ಮ. ಅಕ್ಕ, ನನಗೆ ಈ ಮಾತ್ರೆ ನೋಡ್ತಿದ್ದಾಗೆ ವಾಂತಿ ಬಂದಂಗಾಗತ್ತೆ. ನನಗಿದು ಬೇಡ. ಹಾಗಂದ್ರೆ ಹೇಗೆ ಶ್ರಾವ್ಯಮ್ಮ, ವಾಸಿ ಆಗ್ಬೇಕಲ್ವಾ? ಈ ಮಾತ್ರೆ ತಗೊಳ್ಳಿ. ಮಾತ್ರೆ ತಗೋತಿದ್ದಾಳೆ, ಆದ್ರೆ ಆ ಮಾತ್ರೆಗೆ ಅವ್ರ ನೆನಪನ್ನ ಅಳಿಸೋ ಪವರೇ ಇಲ್ಲ ಅನ್ಸುತ್ತೆ. ಸಾಧ್ಯನೇ ಇಲ್ಲ ಗುರು. ಆ ತುಂಬಾ ಸ್ಟ್ರಾಂಗ್ ಮೆಡಿಸಿನ್ ಅಂತ ಡಾಕ್ಟರ್ ಹೇಳ್ಬಿಟ್ಟೆ ಕೊಟ್ಟಿರೋದು. ಅವಳು ಮಾತ್ರೆ ತಗೊಂಡಾಗ್ಲೆಲ್ಲ ಅವಳಿಗೆ ಯಾವಾಗ್ಲೂ ತಲೆ ಸುತ್ತು, ವಾಮಿಟು, ಸುಸ್ತಾಗ್ತಿತ್ತು. ಬಹುಶಃ ಅದಕ್ಕೆ ತಗೋತಾ ಇಲ್ಲ ಅನ್ಸುತ್ತೆ. ಇರು, ನೋಡೋಣ. ಮಾತ್ರೆ ತಗೊಂಡು ಹೇಳುವ ಒಂದು ಆ ಮಾತ್ರೆಗೆ ಪವರ್ ಇಲ್ಲ, ಇಲ್ಲ ಆ ಚಂದು ನೆನಪಿನ ಪವರು ಆ ಮಾತ್ರೆಗಿಂತ ಸ್ಟ್ರಾಂಗ್ ಆಗಿದೆ. ಗುರು, ನಾನು ಆದಷ್ಟು ಬೇಗ ಡಾಕ್ಟರ್ ಹತ್ರ ಮಾತಾಡ್ತೀನಿ. ಈ ವಿಷಯನ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಮಾತ್ರೆ ತಗೊಂಡೆ ಪುಟ್ಟ? ಹಾಯ್. ತಾಯಿ, ಈ ಮಾತ್ರೆ ತುಂಬ ಸ್ಟ್ರಾಂಗ್ ಆಗಿದೆ. ಡಾಕ್ಟರ್ ಚೇಂಜ್ ಮಾಡೋದಕ್ಕೆ ಹೇಳ್ತೀರಾ ಪ್ಲೀಸ್? ಆಯ್ತು ಪುಟ್ಟ, ನಾನು ಡಾಕ್ಟರ್ ಹತ್ರ ಮಾತಾಡ್ತೀನಿ. ಅದು ಫೋನಲ್ಲಿ ಮಾತಾಡ್ತಿದ್ದೆ ರಾಮು. ನಮ್ಮ ಆಫೀಸಲ್ಲಿ ಒಂದು ಚಿಕ್ಕ ಪ್ರಾಬ್ಲಮ್ ಆಗಿತ್ತು, ಅದ್ರ ಬಗ್ಗೆನೇ ಮಾತಾಡ್ತಿದ್ದೆ. ಅವ್ರು ತುಂಬ ದೂರ ಹೋಗಿರಲ್ಲ, ಇಲ್ಲೇ ಇಲ್ಲೋ ಇರ್ತಾರೆ. ಬನ್ನಿ, ಹುಡ್ಕಣ. ಮತ್ತೆ ಹುಡುಕ್ಬೇಕಾ? ಹೌದು. ಅವ್ರಿಗೇನೋ ವಿಷಯ ಗೊತ್ತಿದೆ, ಹೇಳೋದಕ್ಕೆ ಹೆದರ್ಕೋತಿದ್ದಾರೆ ಅಷ್ಟೇ. ಅವ್ರಿಗೆ ಧೈರ್ಯ ತುಂಬಿದ್ರೆ ಖಂಡಿತ ಹೇಳ್ತಾರೆ. ಅವ್ರ ಹೆಸರು ಗೊತ್ತಿದ್ರೆ ಕೂಕೊಂಡು ಹೋಗ್ಬೋದಾಗಿತ್ತು. ಅವ್ರು ಎಲ್ಲಿರ್ತಾರೆ ಅಂತಾನೆ ಗೊತ್ತಿಲ್ಲ, ಹೇಗ್ ಹುಡ್ಕೋದು? ಶ್ರುತಿ ಅಕ್ಕನ ಸುಳಿವು ಹೇಗಿಲ್ವೋ, ಆ ಹುಡುಗಿ ಸುಳಿವು ಕೂಡ ನಮ್ಮ ಹತ್ರ ಹಾಗೆ ಇಲ್ಲ. ಎಲ್ಲಂತ ಹುಡ್ಕೋದು? ಅಪ್ಪಾ,
ಥ್ಯಾಂಕ್ ಗಾಡ್ ಕ್ಯೂರ್ ಕೈಲಿ ಸಿಗ್ಲಿಲ್ಲ ಅಲ್ವಾ? ಸಿಕ್ಕಿದ್ರೆ ಭಯದಲ್ಲಿ ಎಲ್ಲ ಬಾಯಿ ಬಿಟ್ಬಿಟ್ಟಿರೋಳನು. ಹೆದರ್ಬೇಡ ಚಿನ್ನ, ಅವಳನ್ನ ಹುಡ್ಕೋಣ. ಶ್ರುತಿನೂ ಹುಡುಕ್ಬೇಕು. ಶ್ರುತಿ ಬದುಕಿದಳೇನೋ ಆಸೆ ಚಿಗುರಿಸ್ತವಳೆ ಅವಳು. ಅವಳನ್ನ ಹುಡ್ಕೋಣ. ಚಂದು, ನೀವೀಗಲೇ ಆ ನಿರ್ಧಾರಕ್ಕೆ ಬರೋದು ಸರಿಯಲ್ಲ. ನಿಮ್ಮ ಮನಸ್ಸನ್ನ ಹಾಳು ಮಾಡ್ಕೋತೀರಿ. ಯಾವುದೋ ಹುಡುಗಿ ಏನೋ ಹೇಳಿದ್ಲು ಅಂತ ಶ್ರುತಿ ಅವ್ರ ಬಗ್ಗೆ ಸುಳ್ಳು ಆಸೆ ಭರವಸೆಗಳನ್ನ ಇಟ್ಕೋಬೇಡಿ. ಇದ್ರಲ್ಲಿ ಸುಳ್ಳೇನ್ ಬಂತು ಅನಿರುದ್ಧ ಅವ್ರೆ? ಅಕ್ಕನ ದೇಹನ ನೋಡಿಲ್ಲ, ಅಕ್ಕ ಸತ್ತಿದ್ದಾಳೆ ಅಂತ ಹೇಗ್ ನಂಬೋದು? ಹಾಗಾದ್ರೆ ಆ ಹುಡುಗಿ ಮಾತಿಂದ ಶ್ರುತಿ ಅವ್ರು ಇದಾರೆ ಅನ್ನೋ ಸಾಕ್ಷಿ ಸಿಗುತ್ತಾ ನಿಮ್ಗೆ? ಯಾರದೋ ಮಾತಿಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ಬೇಕಲ್ಲ ಅನಿರುದ್ಧ. ಈ ಕಮಲಮ್ಮ ಯಾರು? ಈ ಸಿದ್ದಯ್ಯ ಯಾರು? ನಿಮ್ಮ ಪ್ರಕಾರ ಅವ್ರ ಮಾತಿಗೆ ಬೆಲೆ ಕೊಡ್ಬೇಕಿತ್ತ? ರಂಜಿತ್ ಮಾವನು ಶ್ರುತಿ ಅಕ್ಕನ ನೋಡ್ದೆ ಅಂತ ಹುಡುಕ್ತಿದಾರಲ್ವಾ? ಅನಿರುದ್ಧ, ಶ್ರುತಿ ಸತ್ತಿದ್ದಾಳೆ ಅನ್ನೋದಕ್ಕೆ ನಮ್ಮ ಸಾಕ್ಷಿಗಳು ಸಿಕ್ಕಿದೆ. ನಿಜ, ನಾನು ಒಪ್ಕೋತೀನಿ. ಆದರೆ ಆದರೆ ನಮಗೆ ಅವಳು ದೇಹ ಸಿಕ್ಕಿಲ್ಲ. ನನಗೂ ಶ್ರುತಿ ಬದುಕಿದ್ದಾಳೆ ಅಂತ ಅನ್ನಿಸ್ತಿದೆ. ಅವಳು ಎಲ್ಲೇ ಇರಲಿ, ನಾನು ಅವಳನ್ನ ಹುಡುಕ್ತೀನಿ. ಅನಿರುದ್ಧ, ಒಂದಿಬ್ಬರು ಬಾಯಲ್ಲಿ ಶ್ರುತಿ ಬದುಕಿದ್ದಾಳೆ ಅಂತ ಬಂದಿದ್ರೆ ಅದನ್ನು ಕೋ ಇನ್ಸಿಡೆನ್ಸ್ ಅಂತ ಹೇಳ್ಬೋದಾಗಿತ್ತು. ಆದರೆ ಶ್ರುತಿ ಬದುಕಿದ್ದಾಳೆ ಅನ್ನೋದಕ್ಕೆ ನಮ್ಮ ಹತ್ರ 5 ಸಾಕ್ಷಿಗಳಿದೆ. ಅದನ್ನೆಲ್ಲ ನಾವು ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಏನಾಯ್ತು, ನೀವ್ ಯಾಕೆ ಹೀಗಿದ್ದೀರಾ? ಅದು ಒಂದ್ ನಿಮಿಷ, ಆಫೀಸಿಂದ ಕಾಲ್ ಬಂದಿದೆ, ಏನೋ ಪ್ರಾಬ್ಲಮ್ ಆಗಿದೆ. ರಂಜಿತ್, ಏರಿಯಾ ನೋಡ್ತಾ ಇದ್ರೆ ಯಾಕೋ ಡೇಂಜರಸ್ ಅನಿಸ್ತಾ ಇದೆ. ನನಗೂ ಹಾಗೆ ಅನಿಸ್ತಿದೆ ಕುಂದ. ಮೊದ್ಲೇ ಈ ಏರಿಯಾ ಬಗ್ಗೆ ಒಳ್ಳೆ ಹವಾ ಇದೆ. ಇಲ್ಲಿ ಆಡ ಐಕ್ಲಿನ್ ಕೆಣಕುದು ಮಚ್ಚು ತಗೊಂತವಂತೆ. ಇರೋ ನಿಮಿಷ ಫೋನ್ ಮಾಡ್ಬಿಡ್ತೀನಿ. ಹಲೋ, ಹಲೋ, ಎಲ್ಲೋ ಇದೆಯಾ? ಏನೋ ಈ ಏರಿಯಾ ಹಿಂಗೈತಲ್ಲೋ. ಇಲ್ಲಿಂದ ಸೇಫಾಗಿ ಆಚೆ ಹೋಗ್ತೀವನ್ನೋ ನಾವು. ಅಣ್ಣ, ಅಲ್ಲಿ ನೀನು ಯಾರಿಗೂ ಕೇಳಿಸಿಲ್ಲ ಅಂದರೆ ಸೇಫಾಗಿ ಬರ್ತೀಯ? ಕೇಳಿಸಿದ್ರೆ? ಹಾಂ, ಕೇಳಿಸಿದ್ರೆ ಏನು ಮಾಡ್ತಾರಲ್ಲ? ಲೇ, ಆ ಕಂಬ್ಳಮ್ಮ ಏನಾದ್ರು ಗನ್ ಗಿನ್ ಇಟ್ಕೊಂಡವ್ಳೇನು? ಏ, ಇವ್ರು ಗನ್ ಗಿನ್ನೆಲ್ಲ ಇಟ್ಕೊಳ್ಳಲ್ಲ. ಏನಿದ್ರು ಚಾಕು, ಚಾಕು ಒಟ್ಟಿಗೆ ಹಾಕಿದ್ರೆ ಕರಳ ಆಚೆ ಬಂದಿರಬೇಕು. ಹಾಂ, ಚಾಕುನ? ಕಳ್ಳ ನನ್ನ ಮಗನ ಈಗ ಹೇಳ್ತಿದ್ಯಾ? ಮೊದ್ಲು ಹೇಳೋದಲ್ವೇನು? ಸರಿ ಸರಿ, ಲವ್, ಇಲ್ಲಿ ಕಮಲಮ್ಮ ಅಂತ ಕೇಳಿದ್ರೆ ಹೇಳ್ತಿರ್ತಾನೆ. ಕೆಂಪಿ ಅನ್ನು ಹೇಳ್ತಾರೆ, ಕಮಲಮ್ಮ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಓ, ಕರೆಕ್ಟ್ ಕರೆಕ್ಟು, ಕೆಂಪಿ ಅಲ್ವಾ? ಕೆಂಪಿ ಕೆಂಪಿ. ಹಾಂ, ಸರಿ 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 ಬಿಡು, ಆಮೇಲೆ ಮಾಡ್ತೀನಿ. ಏನು ಏನಂತೆ? ಒಂದು ಬಕ್ರಾ ಬೇಕಂತೆ. ಏನಿಲ್ಲ ಏನಿಲ್ಲ ಕುಮಿ. ಹಾಯ್ ಅರುಣ್, ಏನಾಯ್ತಲ್ಲಿ? ಸಾರಿ ಆಯಿ, ಆ ಸಂಧ್ಯ ಮತ್ತೆ ನನ್ನ ಕೈಯಿಂದ ತಪ್ಪಿಸ್ಕೊಂಡ್ಬಿಟ್ಟು. ಅರುಣ್ ಮುಷ್ಟಿ ಇಷ್ಟು ಮೆತ್ತಗಾಗಿದೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಯಾಕರುಣ್, ಮನಸ್ಸು ಕಠೋರ ಆಗ್ತಾ ಇಲ್ವಾ? ಹೃದಯನ ಕಲ್ಲು ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ? ಈಗಲೂ ಆ ಹುಡುಗಿ ಬಗ್ಗೆ ಮೃದು ಧೋರಣೆನ ನಿನಗೆ? ಇಲ್ಲ ಆಯಿ, ಹಾಗೇನಿಲ್ಲ. ಅವಳ ಕಥೆನ ಮುಗಿಸ್ಬಿಡ್ತಾ ಇದ್ದೆ ಅಷ್ಟರಲ್ಲೇ ಆ ಚಂದು, ಲಕ್ಷ್ಮಿ, ರಾಮು ಬಂದ್ಬಿಟ್ಟು ನನ್ನನ್ನು ಸಂಧ್ಯಾ ಜೊತೆಗೆ ಆ ಸ್ಥಿತಿಲಿ ನೋಡಿದರೆ ಕಷ್ಟ ಆಗಿರೋದು.
ಅರುಣ್, ಕ್ಷಣ ಕ್ಷಣಕ್ಕೂ ಸಮಸ್ಯೆ ದೊಡ್ಡದಾಗ್ತಾ ಇದೆ. ಅದು ಬೃಹದಾಕಾರವಾಗಿ ಬೆಳೆದು ನಮ್ಮನ್ನೇ ನುಂಗ್ ಹಾಕೋದಕ್ಕೆ ಮೊದಲು ಇದಕ್ಕೊಂದು ಅಂತ್ಯ ಹಾಡಬೇಕು. ಆಯ್ತು ಆಯ್ತು, ಅವಳು ಎಲ್ಲಿ ಸಿಗ್ತಾಳೋ ಅಲ್ಲೇ ಅವಳ ಕಥೆನ ಮುಗಿಸಿ. ಅರುಣ್, ಹಲೋ ಅರುಣ್, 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 ಏನಾಯ್ತು? ಕಣ್ಣೆದುರುಗಡೆನೆ ಓಡಾಡ್ತಿದೆ ಹಾಗೆ. ಸ್ವಲ್ಪ ಯಾಮಾರಿದ್ರು ಅವಳು ಚಂದ ಕೈ ಸಿಕ್ಬಿಡ್ತಾಳೆ. ಅವ್ರು ಇವಳನ್ನ ಹಿಡಿಯೋದಕ್ಕೆ ಮೊದಲು ನಾನು ಇವಳನ್ನ ಲೋಕನೇ ಬಿಟ್ಟು ಕಳಿಸ್ತೇನೆ. ಮಾತಾಡಿ ಡೀಲ್ ಮಾಡ್ಬಿಡು. ಓಕೆ, ಸರಿ, ನೀನ್ ಹೇಳೋದು ಕರೆಕ್ಟ್, ನಾನು ಹೋಗಿ ಬರ್ತೀನಿ. ಅಬ್ಬಾ, ಸೇಫು. ಚಾಕು ಬಿದ್ರೆ ಈ ಕುಮ್ಮಿ ಹೊಟ್ಟೆಗೆ ಬೀಳಿ, ಭೂಮಿ ಮೇಲೆ ಬಾರನಾರು ಕಮ್ಮಿ ಆಗುತ್ತೆ. ಕೆಂಪಿ, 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 ಓಹೋ, ಕಮಲಮ್ಮ, ನೀನ್ ಇಲ್ಲೇನ್ ಮಾಡ್ತಾ ಇದೀಯ? ನೀನ್ ಯಾರು? ಯಾರು ನೀನು? ನಾನಾ? ಅದೇ, ಯಾರೋ ಸತ್ತಿರೋ ಆಸ್ತಿನ ಮಡಕೆಲ್ ಹಾಕಿ ನಿನ್ ಹೆಂಡತಿ ಶ್ರುತಿ ಸತ್ತೋದ್ಲು ಅಂತ ಹೇಳ್ದಲ್ಲ, ಆ ಶ್ರುತಿ ಚಿಕ್ಕಮ್ಮ ನಾನು. ಹೇಳು, ಯಾಕೆ ಹೀಗ್ ಮಾಡ್ದೆ? ನೀ ಯಾರು ಅಂತಾನೆ ಗೊತ್ತಿಲ್ಲ, ನೀ ಏನ್ ಹೇಳ್ತಿದ್ಯ ಅಂತಾನೆ ನಂಗೆ ಗೊತ್ತಿಲ್ಲ. ಅವ್ಳ ಕೈಯಲ್ಲಿ ಚಾಕು ಏನೂ ಇಲ್ಲ, ನಾನು ಸೇಫು, ಈಗ ಹೋಗ್ಬೋದು. ಹಲೋ, ನಾನು ಯಾರು ಅಂತನಾದರೂ ಗೊತ್ತಾಯ್ತಾ? ನೋಡು, ನೀನು ನಮ್ಮ ಗೊಂಬೆ ವಿಷಯದಲ್ಲಿ ಆಟ ಆಡ್ಬಿಟ್ಟೆ, ಅದರಿಂದ ನಮ್ಮ ಮನೆ ನೆಮ್ಮದಿನ ಕೊಟ್ಟೋಯ್ತು. ಅದನ್ನು ನಾವು ಸರಿಪಡಿಸ್ಬೇಕು ಅಂದ್ಕೊಂಡಿದ್ದೀವಿ. ಎಲ್ಲಿ ನಮ್ಮ ಗೊಂಬೆ? ಎಲ್ಲಿ ನಮ್ಮ ಶ್ರುತಿ? ಎಲ್ಲಿ? ನನಗೆ ಯಾವ ಶ್ರುತಿನೂ ಗೊತ್ತಿಲ್ಲ, ಅವಳು ಹೆಂಗವಳೆ ಅಂತಾನು ಗೊತ್ತಿಲ್ಲ. ಅಮ್ಮ, ಏನೇ ಸುಳ್ಳೇಳಿ ನಮ್ಮ ಮನೆ ಖುಷಿನೇ ಹಾಳು ಮಾಡಿದ್ಯಾ? ಈಗ ಗೊತ್ತಿಲ್ಲ ಅಂತ ಬೊಗಳ್ತಿದ್ಯಾ? ವಿನಯ್ಯ, ಏಕಪಕ್ಷದಲ್ಲಿ ಮಾತಾಡ್ತೀಯಾ? ನಾನು ಒಂದು ಕೂಗು ಹಾಕಿದ್ರೆ ಸಾಕು, ಹತ್ತು ಜನ ಬಂದು ನಿನ್ ಬೋಟಿ ಬೋಟಿ ಎತ್ಬಿಡ್ತಾರೆ. ತಿಳ್ಕೋ ಅಮ್ಮ. ತಾಯಿ, ಯಾಕಮ್ಮ ಸುಳ್ಳು ಹೇಳ್ದೆ? ನನಗೇನು ಗೊತ್ತಿಲ್ಲ. ಗೊತ್ತಿಲ್ಲ ಅಂದ್ರೆ ನಾವು ಬಿಡಲ್ಲ, ಪೊಲೀಸರು ವೇಟ್ ಮಾಡ್ತಿದ್ದಾರೆ. ನಾವು ಒಂದೇ ಒಂದು ಇಲ್ಲಿಂದ ಸಿಗ್ನಲ್ ಕೊಟ್ರೆ ಸಾಕು, ನಿನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ನೀನು ಜೈಲಲ್ಲಿ ಇರ್ತೀಯ. ಏನಮ್ಮ, ಕಮಲಮ್ಮ, ಏನ್ ಅನ್ಕೊಂಡಿದ್ಯ ನಮ್ ಬಗ್ಗೆ? ನಮ್ಮ ಫ್ಯಾಮಿಲಿ ಏನು ಖಾಲಿ ಪೊಲೀಸ್ ಫ್ಯಾಮಿಲಿ ಅನ್ಕೊಂಡಿದ್ಯಾ? ಕಮಿಷನರ್, ಕಮಿಷನರ್ ಲೆವೆಲ್ ಅವ್ರಿಗೂ ಕಾಂಟ್ಯಾಕ್ಟ್ ಇಟ್ಟಿದ್ದೀವಿ ಗೊತ್ತಾ? ಒಂದೇ ಒಂದು ಫೋನು, ಒಂದು ಫೋನ್ ಮಾಡಿದ್ರೆ ಕಮಿಷನರು ಜೀಪ್ ಎತ್ಕೊಂಡು ನಾವೆಲ್ಲಿ ಹೇಳ್ತೀವಿ ಅಲ್ಲಿ ಓಡ್ ಬಂದ್ಬಿಡ್ತಾರೆ. ಫೋನ್ ಮಾಡ್ಲಾ? ಫೋನ್ ಮಾಡ್ತೀನಿ. ಇಲ್ಲ ಇಲ್ಲ, ನಾನು ಯಾರ ಸಾವಸನೂ ಮಾಡೋದು ಬೇಡ. ನಾನಾಯ್ತು, ನನ್ನ ಪಾಡಾಯ್ತು.
ನೀನೆಲ್ಲೋದ್ರೂ ನಾನು ಅಲ್ಲಿಗೆ ಬರ್ತೀನಿ ಕಣ. ಯೂಶ್ವಲಿ ನಾನು ಒಂದು ಚಾನ್ಸ್ ಕೊಡೋದೇ ಡೌಟ್, ಅಂಥದ್ರಲ್ಲಿ ನಿನಗೆ ಎರಡು ಚಾನ್ಸ್ ಕೊಡ್ತೀನಿ. ಆದರೆ ನೀನು ಎರಡು ಚಾನ್ಸ್ನು ಹಾಳು ಮಾಡ್ತೀನಿ. ಇನ್ನು ನಿನಗೆ ಬದುಕೋ ಯೋಗ್ಯತೆ ಇಲ್ಲ, ನೀನು ಬದುಕಲು ಬಾರ್ದು. ಬೇಡ ಬೇಡ, ನನಗೇನು ಮಾಡಬೇಡ. ನಾನು ಯಾರು ಸಾವಸಕ್ಕೂ ಬರೋದಿಲ್ಲ. ನನ್ನ ಪಾಡಿಗೆ ನಾನು ಹೊರಟೋಗ್ಬಿಡ್ತೀನಿ. ಹಾಗೆ ಅನ್ಕೊಂಡೆ ತಾನೇ ನಾನು ನಿನ್ನ ಜೀವಂತವಾಗ್ಬಿಟ್ಟಿದ್ದು. ಆದರೆ ನೀನೇನು ಮಾಡಿದೆ, ಬಾಯಿ ಮುಚ್ಕೊಂಡು ಸುಮ್ಮನಿರೋದು ಬಿಟ್ಟು ಬಾಯಿ ಬಾಯಿ ಬಡ್ಕೋತಿದ್ದ. ನೀನು ನನಗೆ ಬೇರೆ ದಾರಿನೇ ಉಳಿಸಿಲ್ಲ ಸಂಧ್ಯಾ. ಐ ಆಮ್ ವೆರಿ ಸಾರಿ. ನೀನು ಸಾಯ್ಲೇಬೇಕು. ತುಂಬ ಹಿಂಸೆ ಏನಾಗಲ್ಲ, ನೀನು ಆರಾಮಾಗೇ ಸಾಯ್ತೀಯ. ನಿಂದಮ್ಮಯ್ಯ ನನ್ನನ್ನು ಬಿಟ್ಬಿಡು, ನಾನು ಯಾರಿಗೂ ಏನೂ ಹೇಳೋದಿಲ್ಲ, ನನ್ನನ್ನು ಸಾಯಿಸ್ಬೇಡ. ನಿನ್ನನ್ನು ಹಾಗೆ ಬಿಟ್ಟು ನನ್ನನ್ನು ಸಾಯಿ ಅಂತ ಹೇಳ್ತಿದ್ಯ ಸಂಧ್ಯಾ. ನೀನು ಹೇಗೆ ಗೊತ್ತಾ, ನೀನು ತುಂಬ ಒಳ್ಳೆಯವಳು, ಒಳ್ಳೆ ಕೆಲಸಗಳನ್ನೇ ಮಾಡೋದಕ್ಕೆ ನೋಡ್ತೀಯ. ಇಲ್ಲ ಇಲ್ಲ, ನಾನು ಯಾವ ಒಳ್ಳೆ ಕೆಲಸನೂ ಮಾಡೋದಿಲ್ಲ. ದಯವಿಟ್ಟು ನನ್ನನ್ನು ಬಿಟ್ಬಿಡು. ಸಾರಿ ಬೇಬಿ, ನಿನ್ನನ್ನು ಬಿಡೋ ತಪ್ಪನ್ನ ನಾನು ಇನ್ನೊಂದು ಸಾರಿ ಮಾಡಿದ್ರೆ ಲೈಫ್ ನನಗೆ ಅವಕಾಶ ಕೊಡಲ್ಲ, ನನ್ನ ಲೈಫ್ನೇ ಕಿತ್ಕೋಬಿಡುತ್ತೆ. ನೋ ಆಪ್ಷನ್, ನೀ ಸಾಯ್ಲೇಬೇಕು. ಪ್ಲೀಸ್ ಬೇಡ. ಇವತ್ತು ತಪ್ಪಿಸ್ಕೊಂಡು ಹೋಗೋ ನೀನು, ನಾಳೆ ಏನಾದರೂ ಆ ಫ್ಯಾಮಿಲಿ ಎದುರುಗಡೆ ಸಿಕ್ಕಿದ್ರೆ ಅವ್ರ ಮುಂದೆ ಕತೆ ಕಟ್ತೀಯ, ಅಥವಾ ಕಾವ್ಯನ ಕತೆನ ಹರಿಕತೆ ಮಾಡ್ತೀಯ. ನೀನು ಬದುಕಬಾರ್ದು, ನೀನು ಬದುಕಬಾರ್ದು. ಪ್ಲೀಸ್ ಬೇಡ, ನನ್ನನ್ನು ಬಿಟ್ಬಿಡು. ಪ್ಲೀಸ್, ನಾನು ಯಾರಿಗೂ ಏನೂ ಹೇಳಲ್ಲ, ದಯವಿಟ್ಟು ನನ್ನನ್ನು ಬಿಟ್ಬಿಡು. ಪ್ಲೀಸ್ ನನ್ನ ಸಾಯಿಸ್ಬೇಡ, ಬಿಟ್ಬಿಡು. ರಂಜಿತ್ ಎಂತ ಇಡಿಯಕ್ ನೀನ್ ಗೊತ್ತಾ, ಅವ್ಳಿಗೆ ಹೇಗೋ ಪೊಲೀಸ್ ಅಂತ ಹೇಳಿ ಹೆದರ್ಸ್ಕೊಂಡು ತಡೆ ಹಿಡಿದಿದ್ದೆ. ನಿಮ್ ಕಮಿಷನರ್ ಗಿನಿಶರ್ ಅಂತ ಹೇಳಿ ಅವ್ಳು ಹೆದರ್ಕೊಂಡು ಓಡೋ ಹಾಗೆ ಮಾಡ್ಬಿಟ್ಟೆ. ಹಂಗ ಹೇಳ್ತಾ ಇದ್ರೆ ಆಮೇಲೆ ನಾವು ಸಾಯ್ಬೇಕಾಗಿತ್ತು. ಎಲ್ಲದ ಹುಡ್ಕಂ ಬಾ. ಎಲ್ಲಿ ಹಾಳಾಗೋದ್ಲೆ ಅವಳು, ಮಂಗ್ ಮಾಯ ಆಗೋದ್ಲೇ. ಛೇ, ನಿನ್ನಿಂದ್ಲೇ ನಿನ್ನಿಂದ ತಪ್ಪಿಸ್ಕೊಂಡಿದ್ದೆ ಅವಳು. ಅಮ್ಮ ತಾಯಿ, ಅವಳೇನಾದ್ರೂ ಒಂದು ಕೂಗು ಹಾಕಿದ್ರೆ ಬೋಟಿ ತೆಗೆದು ಕೈ ಮಾ ಮಾಡ್ಕೊಂಡು ತಿಂದ್ಬಿಟ್ಟಿರೋರು. ನಡೆ ಹುಡ್ಕೋ. ಪುಕ್ಲ ನೀನು. ಅಲ್ಲಿ ಕೈಗ್ ಬಂದಿರೋ ಸುತ್ತು ಬಾಯ್ ಬರ್ದಿರೋ ಹಾಗೆ ಮಾಡ್ಬಿಡ್ರಿ ನೀನು. ಮೊದ್ಲು ಹುಡುಕು, ಅವ್ರು ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನಿನಗಿದೆ. ಧೂಳೇನಯ್ಯ. ಹಾರೋ
ಏನಾಯ್ತು? ಕೆಲಸ ಆಯ್ತು ಆಗಿ. ಸಂಧ್ಯಾ ಯಾವುದೋ ಗಾಡಿಗೆ ಸಿಕ್ಬೇಕು. ಬಾಳಿ ಬದುಕ್ಬೇಕಾದ ಜೀವ. ಅನ್ಯಾಯ ಇವಾಗ ಹೊರಟು. ನಿಜ ಅರುಣ್, ಬಾಳಿ ಬದುಕ್ಬೇಕಾಗಿರುವಂತ ಜೀವ. ನಮ್ಮ ಬಾಳಲ್ಲಿ ಬಿರುಗಾಳಿ ಎಬ್ಸಕ್ ಬಂದೋರ್ ಬಾಳಲ್ಲಿ ನೆಮ್ಮದಿ ಅನ್ನೋದು ಇರತ್ತ ಅರುಣ್? ನಮ್ಮ ದಾರಿ ಗಡ್ವಾಗೋರ್ಗೆ ಬದುಕೋ ದಾರಿ ಕಾಣಲ್ಲ. ತುಂಬಾ ಸತಾಯಿಸಿದ್ಲು ಆಗಿ. ಕೊನೆ ಕೊನೆಗೆ ನಾನು ಯಾರ ತಂಟೆಗೂ ಹೋಗಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ಬೇಡ್ಕೊಂಡು. ಆದ್ರೆ ನನ್ನ ಬುದ್ಧಿ ಅವಳ ಮಾತನ್ನ ಕೇಳಬೇಕಲ್ಲ. ಸರಿಯಾದ ಕೆಲಸನೇ ಮಾಡಿದ್ಯಾ ಅರುಣ್. ವೆರಿ ಗುಡ್. ನನಗೆ ಗೊತ್ತಿತ್ತು ನೀನೆಲ್ಲ ಸರಿ ಮಾಡ್ತೀಯ ಅಂತ. ಐ ಶ್ರಾವ್ಯ ಬಾ. ಐ, ಏನಿಷ್ಟೊಂದು ಖುಷಿಯಾಗಿದ್ದೀರಾ? ಬೆಂಗಳೂರಲ್ಲಿ ಬಿಸ್ನೆಸ್ಸಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಅರುಣ್ ಅಪ್ಸೆಟ್ ಆಗಿದ್ದಾನೆ ಅಂತ ಹೇಳಿದ್ನಲ್ಲ, ಆ ಪ್ರಾಬ್ಲಮ್ ಸಾಲ್ವ್ ಆಯಿತು. ಅರುಣ್ ಬಿಡಿ, ಹೀ ಇಸ್ ಅ ಜೀನಿಯಸ್. ಅನ್ಕೊಂಡಿದ್ದ ಕೆಲಸ ಎಲ್ಲ ಮಾಡ್ತಾನೆ. ಏನಾದರೂ ಬೇಕಿತ್ತ ಪುಟ್ಟ? ಹಾಯ್, ನನಗೆ ನಿಮ್ಮ ಫೋನ್ ಬೇಕಾಗಿತ್ತು. ಫೋನಾ? ಯಾಕೋ? ನಮ್ಮ ಫ್ರೆಂಡ್ ಸಂಧ್ಯಾ ಇದ್ದಾಳಲ್ಲ, ಅವಳು ಕಾಲ್ ಮಾಡಬೇಕಾಗಿತ್ತು. ಅವಳು ಇಲ್ಲಿಂದ ಹೊರಟಾದ್ಮೇಲೆ ಫೋನ್ ಮಾಡು ಅಂತ ಹೇಳಿದ್ದೆ, ಇನ್ನೂ ಫೋನೇ ಮಾಡಿಲ್ಲ. ಅದಕ್ಕೆ ಫೋನ್ ಮಾಡ್ತೀನಿ ಕೊಡಿ. ಫೋನಲ್ಲಿ ಮಾತಾಡಿದ್ರೆ ಏನು ಚಂದ. ಇರು, ಅರುಣ್ಗೆ ಹೇಳ್ತೀನಿ. ಹಲೋ ಅರುಣ್. ಅರುಣ್, ಸಂಧ್ಯನ ಮನೆಗೆ ಹೋಗಿ ಒಂದ್ಸರಿ ನೋಡ್ಕೊಂಡು ಬಾಪ. ಹಾಗೆ ಶ್ರಾವ್ಯ ಅವಳನ್ನ ತುಂಬ ಕೇಳ್ತಾ ಇದ್ಲು ಅಂತಲೂ ಹೇಳು. ಫ್ರೀ ಆದಾಗ ಫೋನ್ ಮಾಡ್ಬೋದು ಅಂತಲೂ ಹೇಳು. ಹ್ಞೂ, ಓಕೆ, ಟೇಕ್ ಕೇರ್, ಬಾಯ್. ಹೇಳಿದ್ದೀನಿ. ಅಯ್ಯಯ್ಯೋ ಚಂದು, ಅಲ್ಲೇನೋ ಆಕ್ಸಿಡೆಂಟ್ ಆಗಿರೋ ಹಾಗಿದೆ. ಬಾ ಹೋಗೋಣ. ರಮಣ, ಮೊದಲು ಆ ಹುಡುಗಿನ ನಾವು ಹುಡುಕ್ಬೇಕು, ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬನ್ನಿ ಹುಡ್ಕೋಣ. ಅಲ್ಲಿ ಏನಾಗಿದ್ಯೋನೋ, ಮೊದಲು ಅಲ್ಲಿ ನೋಡೋಣ. ಬಾ, ಒಂದ್ಸಲ ನೋಡೋಣ. ಬಾ. ಯಜಮಾನ್ರೆ, ಏನಾಯ್ತು? ಯಾವ್ದೋ ಹುಡುಗಿಗೆ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಬದುಕಿದಾಳೋ ಸತ್ತಿದಾಳೋ ಗೊತ್ತಾಗ್ತಾ ಇಲ್ಲ ಸರ್. ಹುಡುಗಿನ? ಹೌದು ಸರ್. ಅದ್ಯಾವ ಗಮನದಲ್ಲಿ ಬರ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಎದುರುಗಡೆ ಬರ್ತಾರೋ ಅಷ್ಟು ದೊಡ್ಡ ವೆಹಿಕಲ್ ನೋಡ್ದಂಗೆ ಬಿಡೋದು.